विकास की बात करती है, रोजगार की बात करती है, और दूसरी तरफ बीजेपी आरएसएस नरेंद्र मोदी जो 15-20 लोगों के लिए पूरा का पूरा काम करते हैं, देश को तोड़ने की बात करते हैं और नफरत फैलाते हैं। ये के नमूने लोकसभा चुनाव ने बंद नित्य दे ये चुनाव ने ये ली यारों प्रमुख वादंता विचारधारी का नमन ना मुंदे इतना है कांग्रेस पक्ष आमतौर तो अदर मित्र पक्ष कोड देश में ना वोट कोड इस्वा ये ला जनरल ना वोटी के तेजस कोण होगा ये ला रोटी का होगा। प्रधानमंत्री बने उन्होंने देश से 3 वायदे किए, 15 लाख रुपए हर बैंक अकाउंट में डालने का, 2 करोड़ युवाओं को रोजगार देने का और किसानों को सही काम देने का। 2014 लोकसभा चुनाव नरेंद्र मोदी देश मुदे एर विचार जन मुदे बेबल याद मोदी देश युवक प्रति वर्ष 2 कोटि उद्योग सृष्टि अंतर भारत प्रतियोब खाते विदेश कपु हण प्रतियोब खाते 15 लक्ष रूपये जमा मे अंतर भारत रैतर एला साल मना प्रमुख वाग्दान जन मुदे 2014 लोकसभा चुनाव नरेंद्र मोदी पक्ष एदुरिस्तु चुनाव के बाद बीजेपी के प्रेसिडेंट ने कहा कि 15 लाख जुमला था, झूठ था। चुनाव आग नंतर बीजेपी राष्ट्रीय अध्यक्ष अमित शाह 15 लक्ष प्रतियोब खाते अब चुनाव माते हरतु अब सत्य अल चुनाव नंतर अमित शाह और आज अगर आप नरेंद्र मोदी के भाषण सुने तो उसमें ना रोजगार की बात होती है ना किसानों की बात होती है। ಇತ್ತೀಚಿನ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾತುಗಳನ್ನು ಕೇಳಿರಬಹುದು, ಅವರು ಯಾವಾಗಲೂ ಕೂಡ ಈ ಚುನಾವಣೆಯ ಭಾಷಣದಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವ ಮಾತನ್ನಾಗಲಿ ಅಥವಾ 15 ಲಕ್ಷ ರೂಪಾಯಿ ಹಾಕುವ ಮಾತಾಗಲಿ ದೇಶದ ಅಭಿವೃದ್ಧಿ ಮಾತಾಗಲಿ ರೈತರ ಬಗ್ಗೆ ಆಗಲಿ ಯಾವ ಮಾತನ್ನು ಕೂಡ ಆಡ್ತಾ ಇಲ್ಲ. ಉನ್ಕೆ ಮ್ಯಾನಿಫೆಸ್ಟೋ ಮೇ ಬಿ ರೋಜ್ಗಾರ್ ಕೆ ಬಾರೆ ಮೇ ಕುಚ್ ನಹೀ ಲಿಖಾ ಹೈ. ಅವರ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಉದ್ಯೋಗದ ಭರವಸೆ ಒಂದೇ ಮಾತನ್ನು ಕೂಡ ಅವರು ಆಡಿಲ್ಲ. 5 महीने पहले मैंने सोचा कि 15 लाख रुपए का वायदा बीजेपी के लिए झूठा था, मगर क्यों ना हम इसे पूरा करें, आई तो तिंगले क्यों नहीं हम सच बोले। कांग्रेस पार्टी के थिंक टैंक को बुलाया और उनसे एक सवाल पूछा। मैंने उनसे कहा देखिए नरेंद्र मोदी ने 15 लाख देने की बात की कि झूठ था, कांग्रेस पार्टी हिंदुस्तान के गरीब लोगों को कितना पैसा दे सकती है? एक शर्त है अर्थव्यवस्था नहीं नष्ट करनी, मगर आप मुझे बताइए एक साल के अंदर हिंदुस्तान सबसे गरीब लोगों को कितना पैसा दे सकता है? और मुझे लंबा भाषण नहीं चाहिए, थ्योरी नहीं चाहिए, किताब नहीं चाहिए, मुझे एक नंबर चाहिए। आप जाइए काम कीजिए, चुनाव से पहले मुझे एक नंबर दीजिए, मैं नंबर देश की जनता को बताना चाहता हूं और जो नंबर आप मुझे देंगे उतना पैसा मैं हर गरीब के बैंक अकाउंट में डालना चाहता हूं। ऐतिहासिक निर्णय, ऐसा निर्णय किसी सरकार ने आज तक नहीं लिया। चुनाव मुंचे देश हिंदी सरकार प्रतियोब खाते 15 लक्ष हाको सुु आश्वासन को ना योचने देश संपत्त देश बड़वरीगोस्कर निजवा कूड़ा हण इवा खाते हण हाँ साध्य विचार अंत ಈ ದೇಶದ ಕೆಲವು ವಿಚಾರವಂತರು ಚಿಂತಕರ ಒಂದು ಸಭೆಯನ್ನು ನಾನು ಕರೆದೆ, ಅವರಿಗೆ ನೇರವಾಗಿ ನಾನು ಒಂದು ಮಾತನಾಡಿದೆ, ನನಗೆ ಉತ್ತುತ್ತವಾಗಿರುವಂತಹ ಭಾಷಣ ಬೇಕಾಗಿಲ್ಲ,
ಈ ದೇಶದಲ್ಲಿ ಇರುವಂತ ಆದಾಯದಲ್ಲಿ ಬಡವರ ಖಾತೆಗೆ ಹಣ ಹಾಕ್ಲಿಕ್ಕೆ ಎಷ್ಟು ಹಣ ಹಾಕ್ಬಹುದು ಮತ್ತು ಯಾವಾಗ ಹಾಕ್ಬಹುದು ಅನ್ನಂತ ಒಂದು ನಿಖರವಾಗಿರುವಂತ ಅಂಕಿಅಂಶವನ್ನು ಮಾತ್ರ ನೀವು ನನಗೆ ಕೊಡಬೇಕು. ಆ ಅಂಕಿಅಂಶ ಅದು ಜಾರಿ ಕೊಡ್ಲಿಕ್ಕೆ ಸಾಧ್ಯವಾಗಿರುವಂತದ್ದಿರಬೇಕು. ಆ ರೀತಿಯ ಒಂದು ಅಂಕಿಅಂಶವನ್ನು ನೀವು ನನಗೆ ಕೊಡಬೇಕು. ಅದನ್ನ ಸಾಧ್ಯ ಮಾಡಲಿಕ್ಕೆ ಸಾಧ್ಯ ಇದ್ರೆ ಮಾತ್ರ ಆ ಮಾತನ್ನು ನೀವು ನಮ್ಗೆ ಹೇಳಬೇಕು. ನನಗೆ ಯಾವ ಉದ್ದ ಭಾಷಣದ ಅವಶ್ಯಕತೆ ಬೇಕಿಲ್ಲ, ನಿಮ್ಮ ಒಂದೇ ಸಲಹೆ ಬೇಕು ಅನ್ನೋದನ್ನ ನಾನು ಚಿಂತಕರು ಮತ್ತು ವಿಚಾರವಂತರಿಗೆ ಹೇಳಿದೆ. ಕುಛ್ ದಿನ ಪೆಹಲೆ ಟೀಮ್ ವಾಪಸ್ ಆಯ್ ಔರ್ ಕಾಗಜ್ ಪೇ ಉನ್ಹೋನೆ ಮುಜೆ ಏಕ್ ನಂಬರ್ ಲಿಖ್ ಕೆ ದೇ ದಿಯಾ. ಕೆಲವು ಸಮಯದ ಹಿಂದೆ ಆ ಎಲ್ಲ ಚಿಂತಕರು ವಿಚಾರವಂತರು ನನ್ನ ಹತ್ರ ಬಂದರು, ಒಂದು ಕಾಗದ ಮೇಲೆ ಒಂದು ನಿರ್ದಿಷ್ಟವಾದಂತ ಅಂಕಿಯನ್ನು ಬರೆದು ನನ್ನ ಕೈಗೆ ಅವರು ಕೊಟ್ಟರು. ಏಕ್ ಸಾಲ್ ಮೇ 72,000 ರೂಪಾಯಿ, ಒಂದು ವರ್ಷದಲ್ಲಿ 72,000 ರೂಪಾಯಿಗಳು. 5 ಸಾಲ್ ಮೇ 3,60,000 ರೂಪಾಯಿ, 5 ವರ್ಷದಲ್ಲಿ 3.5 ಲಕ್ಷ ರೂಪಾಯಿ. ನರೇಂದ್ರ ಮೋದಿ 15 ಲಾಖ ರೂಪಾಯಿ ದೇನೆ ಕಿ ಬಾತ್ ಕಿ 5 ಸಾಲ್ ಮೇ ಝೂಠ ಹಮ್ನೆ ಹಮ್ನೆ ಸಚ್ಚಾಯಿ ಖೋಜ ನಿಕಾಲಿ. 5 ಸಾಲ್ ಕೆ ಅಂದರ್ ಕಾಂಗ್ರೆಸ್ ಪಾರ್ಟಿ ದೇಶ ಕೆ 20% ಸಬ್ಸೆ ಗರೀಬ್ ಲೋಗೋ ಕೆ ಬ್ಯಾಂಕ್ ಅಕೌಂಟ್ ಮೇ 3,60,000 ರೂಪಾಯಿ ಡಾಲ್ ದೇಗಿ. ನರೇಂದ್ರ ಮೋದಿ ಅವರ 15 ಲಕ್ಷ ರೂಪಾಯಿ ವಾದ ಸುಳ್ಳಾಗಿರುವಂತಹ ಸಂದರ್ಭದಲ್ಲಿ ಪ್ರತಿ ಒಬ್ಬ ಭಾರತೀಯ ಬಡ ಕುಟುಂಬದ ಖಾತೆಗೆ ತಿಂಗಳಿಗೆ 6,000, ವರ್ಷಕ್ಕೆ 72,000, 5 ವರ್ಷದಲ್ಲಿ 3,07,000 ರೂಪಾಯಿ ಪ್ರತಿಯೊಬ್ಬರ ಖಾತೆಗೆ ಹಾಕಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಎಲ್ಲ ಭಾರತೀಯರಿಗೆ ತಲುಪಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. 5 ಕರೋಡ್ ಪರಿವಾರಕ್ಕೂ ಸಾಲ 72,000 ರೂಪಾಯಿ ಡೈರೆಕ್ಟ್ ಕಾಂಗ್ರೆಸ್ ಪಾರ್ಟಿ ಬ್ಯಾಂಕ್ ಮೇಲೆ. ಭಾರತದ 5 ಕೋಟಿ ಕುಟುಂಬಗಳಿಗೆ, 25 ಕೋಟಿ ಜನರಿಗೆ 72,000 ರೂಪಾಯಿ ಪ್ರತಿ ವರ್ಷ ನೇರವಾಗಿ ಅವರ ಬ್ಯಾಂಕಿನ ಖಾತೆಗೆ ತಲುಪಿಸುವಂತ ಯೋಜನೆ ನ್ಯಾಯನ್ನ ನಾವು ದೇಶದ ಮುಂದೆ ಮಹಿಳಾ ಬ್ಯಾಂಕ್ ಅಕೌಂಟ್ ಜಾರಿ. ಈ ಎಲ್ಲ ಹಣವೂ ಕೂಡ ಕುಟುಂಬದ ಮಹಿಳಾ ಸದಸ್ಯರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಕೂಡ ಹೋಗ್ತದೆ. ನರೇಂದ್ರ ಮೋದಿ ಅವರಿಗೆ ಹೇಳಬೇಕು, ನಾವು ಇದನ್ನ ಸಾಬೀತು ಮಾಡಿ ತೋರಿಸ್ತೇವೆ ಅಂತ. ಔರ್ ಜೈಸೆ ಹಮ್ನೆ ಯೇ ನಿರ್ಣಯ ಲಿಯಾ ಚೌಕಿದಾರ ಕಾ ಚೆಹರಾ ಬದಲ್ ಗಯಾ. ನಾವು ಯಾವಾಗ ಈ ನ್ಯಾಯ ಯೋಜನೆಯನ್ನ ಭಾರತದ ಮುಂದೆ ಇಟ್ಟು ಪ್ರಧಾನಮಂತ್ರಿಗಳ ಅಂದ್ರೆ ಈ ದೇಶದ ಕಾವಲುಗಾರ ಅಂತ ಹೇಳ್ಕೊಳ್ಳೋಣ ಮುಖದ ಚೆಹರೆಯೇ ಬದಲಾವಣೆ ಆಗಲಿಕ್ಕೆ ಪ್ರಾರಂಭ ಆಯ್ತು. ಅದೊಂದು ರೀತಿ ಬೇರೆ ರೀತಿಯಲ್ಲಿ ದುಃಖದ ಛಾಯೆಯನ್ನು ಅದರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಯಿತು. ಸವಾಲ್ ಪೂಛತೆ ಹೈ ಪೈಸಾ ಕಹಾನ್ ಸೆ ಆಯೇಗಾ. ಈಗ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಇಷ್ಟೊಂದು ಹಣ ಎಲ್ಲಿಂದ ಬರಲಿಕ್ಕೆ ಸಾಧ್ಯ ಆಗ್ತದೆ? ಮೋದಿ ಜಿ ಮೈ ಆಪ್ಕೋ ಬತಾತಾ ಹೂನ್, ಪೈಸಾ ಆಪ್ಕೆ ದೋಸ್ತ್ ಅನಿಲ್ ಅಂಬಾನಿ ಕೆ ಜೇಬ್ ಸೆ ಆಯೇಗಾ. ಅಂಬಾನಿಯವರ ಜೋಬಿನಲ್ಲೇ ಹಣ ಬಡವರಿಗೋಸ್ಕರ ಬರ್ತದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ ಭ್ರಷ್ಟಾಚಾರಕ್ಕೆ ಬಾತ್ ಕರ್ತೆ ಹೋ ಆಪ್ನೆ ಉಸ್ ಚೋರ್ ಕೋ 30,000 ಕರೋಡ್ ರೂಪಾಯಿ ಏರ್ಫೋರ್ಸ್ ಆ ಪೈಸಾ ಚೋರಿ ಕರ್ತಿದ್ಯಾ. ನೀವು ಹಣ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರಿ, ನಿಮ್ಮ ಸ್ನೇಹಿತರಿಗೆ 30,000 ಕೋಟಿ ರೂಪಾಯಿಗಳನ್ನ ಕಳ್ಳತನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. 100% ಚೋರಿ ಕರ್ತೇವ, 100% ಚೌಕಿದಾರ್ ಚೋರ. ನೀರವ್ ಮೋದಿ, ಮೆಹುಲ್ ಚೌಕ್ಸಿ, ವಿಜಯ್ ಮಾಲ್ಯಾ, ಲಲಿತ್ ಮೋದಿ, ಅನಿಲ್ ಅಂಬಾನಿ, ನರೇಂದ್ರ ಮೋದಿ. ನೀರವ್ ಮೋದಿ ಅವರು, ಚೌಕ್ಸಿ ಅವರು, ಲಲಿತ್ ಮೋದಿ ಅವರು, ವಿಜಯ್ ಮಾಲ್ಯಾ ಅವರು, ಅಂಬಾನಿ ಅವರು, ಅವರ ಜೊತೆಗೆ ನರೇಂದ್ರ ಮೋದಿ ಅವರು ಸೇರಿ ಈ ದೇಶದ ಜನರ ಹಣವನ್ನು ಕಳ್ಳತನ ಮಾಡಿದ್ದಾರೆ. ಚೋರೋಕ ಗ್ರೂಪ್ ಕಳ್ಳತನ ಸ್ಪಷ್ಟವಾಗಿ ಎಲ್ರಿಗೂ ಗೋಚರ ಆಗ್ತಾ ಇದೆ. ಚೋರೋಗಿ ಟೀಮ್ ಕಳ್ಳತನ ನಿಮ್ಗೆಲ್ಲ ಸ್ಪಷ್ಟವಾಗಿ ಕಾಣುವಂತ ರೀತಿಯಲ್ಲಿ ಆಗ್ತಾ ಇದೆ. ಆಪ್ ಕೆ ಪೈಸಾ ಲೇತೆ, ಕಿಸಾನೋ ಸೆ ಪೈಸಾ ಚೀನ್ತೆ, ಛೋಟೆ ದುಕಾನದಾರೋ ಸೆ ಪೈಸಾ ಚೀನ್ತೆ, ಔರ್ ಉನ್ಹೀ 15 ಲೋಗೋ ಕೋ ದೇತೆ. ಈ ದೇಶದ ರೈತರ, ಈ
ಹೇಳ್ತಾರೆ. ಆಪ್ಸೆ ಕಹತೆ ಹೇ ಕಾಲೇ ಧರ್ಮಕ್ಕೆ ಖಿಲಾಫ್ ಲಡಾಯಿ. ತಮಗೆ ಹೇಳ್ತಾರೆ ಇಲ್ಲಿ ರೈತರ ಮನ್ನಾ ಮಾಡ್ಲಿಕ್ಕೆ ಸಾಲ ಮಾಡ್ಲಿಕ್ಕೆ ಹಣ ಇಲ್ಲ, ಇದು ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಹೇಳಿ. ಆಪ್ಕೋ ಧೂಪ ಬ್ಯಾಂಕ್ ಲೈನ್ ಸಾಮಾನ್ಯ ಖಡ ಕಟ್ಟೆ ನಿಮ್ಮನ್ನ ಬಿಸಿಲಲ್ಲಿ ನಿಲ್ಲಿಸುವಂತ ಕೆಲಸವನ್ನು ಮಾಡ್ತಾರೆ. ಆಪ್ಕೆ ಜೇಬ್ ಸೆ ಪೈಸಾ ನಿಕಾಲ್ ಕೆ ಬ್ಯಾಂಕ್ ಮೇ ಡಾಲ್ತೆ ಹೇ. ನಿಮ್ಮ ಜೋಬ್ನಲ್ಲಿ ಇರುವಂತ ಹಣ ಕೆಲವರೇ ಕೆಲವರಿಗೆ ಹೋಗುವಂತ ಕೆಲಸ ಆಗ್ತಾ ಇದೆ. ಔರ್ ಫಿರ್ ಆಪ್ಕೋ ಪತಾ ಲಗ್ತಾ ಹೇ ಕಿ ಆಪ್ ಹೀ ಕಾ ಪೈಸಾ ನೀರವ್ ಮೋದಿ ಉಠಾ ಕೆ ಭಾಗ ಗಯಾ. ಕೆಲವೇ ಸಮಯದಲ್ಲಿ ನಿಮಗೆ ಗೊತ್ತಾಗ್ತದೆ ನಿಮ್ಮ ಜೋಬ್ನಲ್ಲಿ ಇರೋ ಹಣವನ್ನೇ ನೀರವ್ ಮೋದಿ ತೆಗೆದುಕೊಂಡು ಹೋಗಿ ದೇಶದಿಂದ ಪಲಾಯನ ಮಾಡಿದ್ದಾರೆ. 35,000 crore rupees ಆಪ್ಕೆ ಜೇಬ್ ಸೆ ನಿಕಾಲ್ ಕರ್ ಉಸ್ಕಿ ಜೇಬ್ ಮೇ. ಸುಮಾರು 8,000 crore rupees 15,000 crore rupees ನಿಮ್ಮ ಜೇಬಿನಿಂದ ಹಣ ತೆಗೆದುಕೊಂಡು ಹೋಗಿ ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಮೆಹುಲ್ ಚೌಕ್ಸಿ, ಮೆಹುಲ್ ಚೌಕ್ಸಿ ಅವರು 1,000 crore rupees ಹಣವನ್ನ ಈ ದೇಶದಿಂದ ತೆಗೆದುಕೊಂಡು ಹೋಗಿದ್ದಾರೆ. ಲಲಿತ್ ಮೋದಿ, ಲಲಿತ್ ಮೋದಿ ಅವರು ದೇಶದ ಹಣವನ್ನ ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಅಚ್ಛಾ ಏ ಛೋಟಾ ಸಾ ಸವಾಲ್, ಇನ್ ಸಬ್ಕೆ ನಾಮ, ಇನ್ ಸಬ್ ಚೋರೋ ಕೆ ನಾಮ ಮೋದಿ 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 ಕೈಸೆ? ನಿಮ್ ಮುಂದೆ ಒಂದು ನನ್ನ ಸಣ್ಣ ಪ್ರಶ್ನೆ, ಈ ಎಲ್ಲ ಕಳ್ಳರ ಹೆಸರು ಕೂಡ ಮೋದಿ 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 ಅಂತ ಯಾಕೆ ಬರ್ತಾ ಇದೆ? ನೀರವ್ ಮೋದಿ, ನೀರವ್ ಮೋದಿ, ನರೇಂದ್ರ ಮೋದಿ, ಅವರಿಗೆ ಥೋಡ ಢೂಂಡೇಗೆ ತೋ ಔರ್ ಔರ್ ಬಹುತ್ ಸಾರಿ ಮೋದಿ ನಿಕಲ್. ನೀರವ್ ಮೋದಿ ಅವರು, ಲಲಿತ್ ಮೋದಿ ಅವರು, ನರೇಂದ್ರ ಮೋದಿ ಅವರು ಹೀಗೆ ಕಳ್ಳತನ ಮಾಡಿರುವಂತ ಎಲ್ಲ ಹೆಸರು ಕೂಡ ಯಾಕೆ ಮೋದಿ ಅಂತ ಬರ್ತಾ ಇದೆ ಅಂತ ಪ್ರಶ್ನೆ ಮಾಡ್ತೇನೆ. ಉನ್ನೊಂದೆ ನೋಟ್ ಬಂದಿ ಕಿ ಛೋಟೆ ದುಕಾನದಾರೋ ಕೋ ಸ್ಮಾಲ್ ಮೀಡಿಯಂ ಬಿಸ್ನೆಸ್ ವಾಲೋ ಕೋ ನಷ್ಟ ಕಿಯಾ ಜಿಂದಗಿ ಬರ್ಬಾದ ಕಿ. 500 rupees ಮತ್ತು 1,000 rupees ನೋಟ್ಗಳ ಅಮಾನ್ಯೀಕರಣ ಮಾಡಿದ್ರು ಬಡ ರೈತರು, ಬಡ ಕಾರ್ಮಿಕರು, ಸಣ್ಣ ಪುಟ್ಟ ವ್ಯಾಪಾರಿಗಳು ಬಹಳಷ್ಟು ಕಷ್ಟಪಡುವಂತಹ ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು.